ಮುಂದಿನ ಕಾಲಾವಕಾಶ ಶರಣ ಟಿ.ಪಿ. ಉಮೇಶ್ ಶ್ರೀಯುತರು ತಮ್ಮ ಕವನ ವಾಚನ ಮಾಡಬೇಕಾಗಿ ವಿನಂತಿಸಿಕೊಳ್ತೇವೆ. ನನ್ನನ್ನು ಆಡಿಸಿ ಬೆಳೆಸಿ ಓದಿಸಿ ಈ ಮಟ್ಟಕ್ಕೆ ಬೆಳೆಸಿರುವಂತಹ ತರಳಬಾಳುವ ಜಗದ್ಗುರು ಬೃಹನ್ಮಠದ ಡಾಕ್ಟರ್ ಶಿವಮೂರ್ತಿ ಶಿವಾಚಾರ್ಯ ಮಹಾಸ್ವಾಮಿಗಳ ಪಾದಾರವಿಂದಳಿಗೂ ಮತ್ತು ಇನ್ನೋರ್ವ ಪೂಜ್ಯರ ಪಾದಾರವಿಂದಳಿಗೂ ಮತ್ತು ಎಲ್ಲ ವೇದಿಕೆಯ ನೆರೆದ ಕವಿ ಸೌಹೃದಯರಿಗೂ ಮತ್ತು ಇಲ್ಲಿ ನೆರೆದಿರುವಂಥ ನನ್ನ ಎಲ್ಲ ಗುರುಗಳಿಗೂ ಗುರು ಮಾತೆಯರಿಗೂ ಮತ್ತು ನನ್ನ ವಿದ್ಯಾರ್ಥಿ ಮಿತ್ರರಿಗೂ ವಂದಿಸುತ್ತಾ ನನ್ನ ಕವನದ ಶೀರ್ಷಿಕೆ ಗಂಡಸಾಗಿ ಕವಿತೆ ಬರೆಯುವುದು ಭಾರೀ ಸುಲಭ. ಗಂಡಸಾಗಿ ಕವಿತೆ ಬರೆಯುವುದು ಭಾರೀ ಸುಲಭ. ಹಾಸಿಗೆಯಿಂದ ಎದ್ದೊಡನೆ ಮನೆದೇವರ ನೆನೆದು ಹೆಂಡತಿಯ ಪಾದಗಳ ಮುಟ್ಟಿ ನಮಸ್ಕರಿಸೋ ಭಯಭಕ್ತಿಯ ಅಗತ್ಯವಿಲ್ಲ ಗಂಡಸಿಗೆ. ಆ ತಕ್ಷಣವೇ ನೆರೆಗೆ ಬಿದ್ದ ಹೊದಿಕೆ ಸಮಗೊಳಿಸಿ ಜಾರಿದ ಪಂಚೆ ಹಿಡಿದು ಅಡಿಗೆ ಮನೆಗೆ ಓಡಿ ಹೋಗುವ ಧಾವಂತವಿಲ್ಲ. ಮನೆಯ ಎಲ್ಲ ಮೂಲೆ ಮುಂಕೆಟ್ಟು ಧೂಳ ಕೊಡವಿ ಕಸ ಗುಡಿಸಿ ಸಾರಿಸಿ ಒಪ್ಪ ಓರಣಗೊಳಿಸುವ ಅವಸರವಿಲ್ಲ. ಮನೆಯ ವರಾಂಡಕ್ಕೆಲ್ಲ ನೀರು ಚುಮುಕಿಸಿ ಮಟ್ಟಸವಾಗಿ ರಂಗೋಲಿ ಬಿಡುವ ಚಾಕರಿ ಇಲ್ಲ. ಮನೆ ಯಾಕೆ ವಾಕಿಂಗ್ ಹೋಗಿ ಬರುವ ವೇಳೆಗೆ ಸ್ನಾನದ ಶಾಸ್ತ್ರವ ಮಾಡಿ ಶುದ್ಧ ಮಡಿಯಲ್ಲಿ ಹಬೆಯಾಡೋ ಕಾಫಿ ಕೊಡುವ ಗೋಜಂತೂ ಇಲ್ಲ. ಸುಲಭ ಗಂಡಸಾಗಿ ಕವಿತೆ ಬರೆಯುವುದು. ಸುಲಭ ಗಂಡಸಾಗಿ ಕವಿತೆ ಬರೆಯುವುದು. ಮಕ್ಕಳು ಅತ್ತೆ ಮಾವರ ಕೂಗು ತಂಟೆ ತಟವಟ ಕರೆಕರೆಗಳಿಲ್ಲ. ಹೂವು ಹಾಲು ಪೇಪರ್ ಸೊಪ್ಪು ತರಕಾರಿಯವರ ಕಿರಿಕಿರಿಗಳಿಲ್ಲ. ಹಿತ್ತಲಿನ ಹಸು ಕರುಗಳ ಗಂಜಳ ಬಳಿದಾಕಿ ಮೇವು ಹೊತ್ತಾಕುವ ಕಸುಬಂತೂ ಇಲ್ಲ. ಹೂ ಗಿಡ ಮರಗಳಿಗೆ ನೀರಾಕಿ ನೇರ್ಪುಗೊಳಿಸಿ ಬೆಳೆಸುವ ಅನಿವಾರ್ಯತೆಗಳಿಲ್ಲ. ನಾದಿನಿ ಮೈದುನರ ಸಲಹಿ ಸಾಕುವ ಹೊಣೆಗಾರಿಕೆಗಳಿಲ್ಲ. ಬಂಧು ಬಳಗದವರ ಹುಟ್ಟು ನಾಮಕರಣ ಆರತಿ ಮದುವೆ ಬಾಣಂತನ ಗೃಹ ಪ್ರವೇಶ ಜಾತ್ರೆ ತಾಪತ್ರೆ ಎಂಬ ಸುಖ ದುಃಖಗಳ ಭಾಗಿಯಾಗಬೇಕಿಲ್ಲ. ದೂರು ದುಮ್ಮಾನ ಸಾವು ಸಮಾಧಿಗಳಿಗೆ ದಿನ ವಾರವಿಡೀ ತಲೆ ಹಿಡಿದು ಕೂರಬೇಕಿಲ್ಲ. ಎಲ್ಲಕ್ಕಿಂತ ಹೆಚ್ಚಾಗಿ ಆ 3 ದಿನಗಳ ನೋವು ಮುಲುಕಾಟಗಳ ಗುದ್ದಾಟ ಹೊಯ್ದಾಟಗಳಿಲ್ಲ. ಸುಲಭ ಗಂಡಸಾಗಿ ಕವಿತೆ ಬರೆಯುವುದು. ನಾ ಗಂಡಸು ಸದ್ಯ ಕವಿತೆ ಬರೆಯುತ್ತಿದ್ದೇನೆ ಒಂದಷ್ಟು ಬದುಕಿನ ಕಥೆಗಳ ಜೊತೆಗೆ. ಬರೆಯುವ ಹೆಮ್ಮೆಯನ್ನೆಲ್ಲ ನನ್ನ ಮನೆಯಾಕೆಗೆ ವಹಿಸುತ್ತಿದ್ದೇನೆ. ಅವರು ಬರೆಯುವ ಪ್ರತಿಭೆ ಕೌಶಲ್ಯ ಸಾಮರ್ಥ್ಯಗಳಿದ್ದರೂ ನಾ ಬರೆಯುತ್ತಿದ್ದೇನೆ ಅಲ್ಲಲ್ಲ, ಅವರೇ ಬರೆಸುತ್ತಿದ್ದಾರೆ. ನಾ ಗಂಡಸಾಗಿರುವುದಕ್ಕೆ ಅಲ್ಲಲ್ಲ, ಅವಳು ಹೆಂಗರುಳಿನ ಹೆಂಗಸಾಗಿರುವುದಕ್ಕೆ. ಗಂಡಸರ ಕವಿತೆಗಳೆಲ್ಲವೂ ಹೆಂಗಸರ ಅನವರತ ಶ್ರಮದ ಬೆವರ ಘಮಗಳು. ಗಂಡಸರ ಕವಿತೆಗಳೆಲ್ಲವೂ ಹೆಂಗಸರ ಕನಸು ಕನವರಿಕೆ ಬಯಕೆ ನಿಟ್ಟುಸಿರುಗಳ ಪ್ರತಿಫಲನಗಳು. ಗಂಡಸರ ಕವಿತೆಗಳೆಲ್ಲವೂ ಹೆಂಗಸರ ಸಮಯ ಸಾಮರ್ಥ್ಯ ಆರೋಗ್ಯ ಆಯಸ್ಸಿನ ಗುರುತುಗಳು. ಈ ಗಂಡಸರ ಕವಿತೆಗಳೆಲ್ಲವೂ ಹೆಂಗಸರ ಸಹನೆ ಸಮಾಧಾನ ಸ್ವಾಭಿಮಾನ ಘನ ಕೀರ್ತಿಯ ಶ್ರೇಷ್ಠತೆಗಳು. ಸುಲಭ ಗಂಡಸಾಗಿ ಕವಿತೆ ಬರೆಯುವುದು. ಭಾರಿ ಸುಲಭ ಗಂಡಸಾಗಿ ಕವಿತೆ